ನೀವು ನೋಡಬೇಕಾದ ಕನ್ನಡ ಸಿನಿಮಾ ಶ್ರೀಕೃಷ್ಣ ದೇವರಾಯ. ಇದು 1970 ರಲ್ಲಿ ತೆರೆ ಕಾಣುತ್ತೆ. ನೀನೊಲಿದ ಮನೆ ಮನೆಯು ಲಕ್ಷ್ಮೀ ನಿವಾಸ. ಬಿ ಆರ್ ಪಂತುಲು ಅವರು ನಿರ್ಮಿಸಿ ನಿರ್ದೇಶನ ಮಾಡಿರುವ ಈ ಚಿತ್ರಕ್ಕೆ ಎ ಷಣ್ಮುಗಂ ಅವರ ಛಾಯಾಗ್ರಹಣವಿದ್ದು ಟಿ ಜಿ ಲಿಂಗಪ್ಪ ಸಂಗೀತ ನೀಡಿದ್ದಾರೆ. ಆರ್ ದೇವರಾಜನ್ ಈ ಚಿತ್ರದ ಸಂಕಲನಕಾರರು. ಡಾಕ್ಟರ್ ರಾಜ್ಕುಮಾರ್, ನರಸಿಂಹರಾಜು, ಭಾರತಿ, ಪಂತುಲು ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವ ಈ ಚಿತ್ರ ಕರ್ನಾಟಕದಲ್ಲಿ 28 ವಾರಗಳು ಪ್ರದರ್ಶನ ಕಾಣುತ್ತೆ. 1971 ರಲ್ಲಿ ಈ ಚಿತ್ರವನ್ನು ತೆಲುಗಿನಲ್ಲಿ ಡಬ್ ಮಾಡಿ ಬಿಡುಗಡೆ ಮಾಡಲಾಗುತ್ತೆ. ರಾಜ್ಯ ಚಲನಚಿತ್ರ ಪ್ರಶಸ್ತಿಯಲ್ಲಿ ಬಿ ಆರ್ ಪಂತುಲು ಅವರಿಗೆ ಅತ್ಯುತ್ತಮ ನಟ, ಭಾರತೀಯವರಿಗೆ ಅತ್ಯುತ್ತಮ ನಟಿ, ಟಿ ಜಿ ಲಿಂಗಪ್ಪ ಅವರಿಗೆ ಅತ್ಯುತ್ತಮ ಸಂಗೀತ ನಿರ್ದೇಶಕ ಪ್ರಶಸ್ತಿ ನೀಡಲಾಗುತ್ತೆ. ಪಂತುಲು ಅವರು ತಮಗೆ ನೀಡಿದ ಪ್ರಶಸ್ತಿಯನ್ನ ತಿರಸ್ಕರಿಸುತ್ತಾರೆ. ಈ ಪ್ರಶಸ್ತಿ ರಾಜ್ಕುಮಾರ್ ಅವರಿಗೆ ಸಲ್ಲಬೇಕು ಅಂತ ಹೇಳ್ತಾರೆ. ಎರಡು ಕ್ಯಾಟಗರಿಗಳಲ್ಲಿ ಪ್ರಶಸ್ತಿ ನೀಡಬೇಕೆಂದು ನಿರ್ಧಾರ ಮಾಡಲಾಗುತ್ತೆ.